Parents of children under 4 years, you need to know one thing, which is very important. ಯೂಶಲಿ ಮಳೆ ಬಂದಾಗ ಈ ವೆದರ್ ಚೇಂಜಸ್ ಆದಾಗ ಖಂಡಿತ ನಮಗೆ ಈ ಕೋಲ್ಡ್ ಕಾಫ್ ಫೀವರ್ ಅನ್ನೋದು ಬರುತ್ತೆ. ಇನ್ನು ಮಕ್ಕಳು ಕೇಳಬೇಕಾ, ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಕೋಲ್ಡ್ ಕಾಫ್ ಫೀವರ್ ಅನ್ನೋದು ಕಾಮನ್ ಅಲ್ವಾ. ಅವಾಗ ನಾವೇನು ಮಾಡ್ತೀವಿ, ಕೆಲವರು ಸೆಲ್ಫ್ ಮೆಡಿಕೇಷನ್ ಮಾಡ್ತಾರೆ, ಇನ್ನು ಕೆಲವರು ಡಾಕ್ಟರ್ ಹತ್ರ ಹೋಗ್ತಾರೆ, ಡಾಕ್ಟರ್ ಹತ್ರ ಒಂದು ಪ್ರಿಸ್ಕ್ರಿಪ್ಷನ್ ತೊಗೋತಾರೆ, ತೊಗೊಂಡು ಅದನ್ನು ಮೆಡಿಕಲ್ ಸ್ಟೋರ್ಗೆ ಹೋಗಿ ನಾವೆಲ್ಲ ಅದನ್ನು ಪರ್ಚೇಸ್ ಮಾಡ್ತೀವಿ. ಬಟ್ ಆ ಮೆಡಿಸಿನ್, ಆ ಸಿರಪ್ ನಾವೇನು ತೊಗೋತೀವಲ್ಲ, ಗೊತ್ತಿಲ್ಲ ಏನಿದೆ ಅಂತ. ಸೊ ಏನಪ್ಪ ಇದು ದೊಡ್ಡ ವಿಚಾರ ಅಂತ ನೀವು ಅಂದ್ಕೊಬೋದು. ಆದರೆ ಡೆಫಿನೆಟ್ಲಿ ದೇರ್ ಇಸ್ ಅ ವೆರಿ ಇಂಪಾರ್ಟೆಂಟ್ ಥಿಂಗ್. ಯು ಶುಡ್ ನೋ ದ್ಯಾಟ್. ಸಿ, ಸೆಂಟರ್ ಹ್ಯಾಸ್ ಗಿವನ್ ಅ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಆ್ಯಂಡ್ ಮೇಡ್ ಎ ರೂಲ್ ಫಾರ್ ಕೋಲ್ಡ್ ಆ್ಯಂಡ್ ಕಾಫ್ ಮೆಡಿಸಿನ್ಸ್, ಎಸ್ಪೆಷಲಿ ಫಾರ್ ಚಿಲ್ಡ್ರನ್ ಅಂಡರ್ 4 years ಓಲ್ಡ್ ಏಜ್. 4 ವರ್ಷದ ಕೆಳಗಿನ ಮಕ್ಕಳು ಇದನ್ನು ತಗೋಬಾರ್ದು ಆ್ಯಕ್ಚುಲಿ. ಸೊ ಹಾಗಾಗಿ ಪೇರೆಂಟ್ಸ್ಗೆ ಇದ್ರ ಬಗ್ಗೆ ತಿಳಿಸೋಣ ಅಂತ ಹೇಳಿ ಸ್ವಲ್ಪ ತಿಳ್ಕೊಳ್ಳಿ ವಿಚಾರನ. ಏನಕ್ಕೆ ಕೋಲ್ಡ್ ಕಾಫ್ ಮೆಡಿಸಿನಲ್ಲಿ ಏನಂತದಿದೆ? ಸಿ, ದೆರ್ ಇಸ್ ಅ ಫಿಕ್ಸ್ಡ್ ಡೋಸ್ ಆಫ್ ಕಾಂಬಿನೇಷನ್ ವಿಚ್ ದಿಸ್ ಮೆಡಿಸಿನ್ ಹ್ಯಾವ್, ಲೈಕ್ ಕ್ಲೋರೋಫಿನರಮೈನ್ ಮಿಲಿಯೇಟ್ ಆ್ಯಂಡ್ ಫಿನೈಲ್ಪ್ರಿನ್ ಹೈಡ್ರೋಕ್ಲೋರೈಡ್ ಅಂತ ಒಂದು ಕಂಟೆಂಟ್ ಇದೆ. ಸಿ, ಸೆಂಟರ್ ಹ್ಯಾಸ್ ರಿಸ್ಟ್ರಿಕ್ಟೆಡ್ ಯೂಸ್ ಆಫ್ ದಿಸ್ ಕಾಂಬಿನೇಷನ್ ಎಸ್ಪೆಷಲಿ ಫಾರ್ ಚಿಲ್ಡ್ರನ್ ಅಂಡರ್ 4 years ಆಫ್ ಏಜ್. ಅಂದರೆ ಈ ಕಾಂಬಿನೇಷನ್ ನಾನೇನು ಹೇಳಿದ್ನಲ್ಲ, ಕ್ಲೋರೋಫಿನರಮೈನ್ ಮಿಲಿಯೇಟ್ ಆ್ಯಂಡ್ ಫಿನೈಲ್ಪ್ರಿನ್ ಹೈಡ್ರೋಕ್ಲೋರೈಡ್, ಈ ಒಂದು ಕಾಂಬಿನೇಷನ್ ಇರೋ ಮೆಡಿಸಿನ್ನ 4 ವರ್ಷದ ಕೆಳಪಟ್ಟ ಮಕ್ಕಳು ಇದನ್ನು ಯೂಸ್ ಮಾಡಬಾರ್ದು. ಇದು ನಾನು ಪೇರೆಂಟ್ಸ್ ಗಮನಕ್ಕೆ ತರ್ತಾ ಇದ್ದೀನಿ. ಇನ್ನೊಂದೇನೆಂದರೆ, ಈ ಕಾಂಬಿನೇಷನ್ ತೊಗೊಳ್ಳೋದ್ರಿಂದ ಮಕ್ಕಳ ಹೆಲ್ತಿಗೆ ತುಂಬ ಎಫೆಕ್ಟ್ ಆಗುತ್ತೆ. ಓಕೆ, ಸೊ ದೇರ್ ಈಸ್ ಅ ರೆಕಮೆಂಡೇಷನ್ ಗಿವನ್ ಬೈ ಎಕ್ಸ್ಪರ್ಟ್ ಕಮಿಟಿ ಆ್ಯಂಡ್ ಡ್ರಗ್ ಟೆಕ್ನಿಕಲ್ ಅಡ್ವೈಸರಿ ಬೋರ್ಡ್. ಅವ್ರು ಏನು ಹೇಳಿದ್ದಾರೆ ಅಂದರೆ, ದೇರ್ ಈಸ್ ಅ ಪೊಟೆನ್ಷಿಯಲ್ ರಿಸ್ಕ್ using of this combination of medicine, especially for children below age of 4 years. So it is not safe for use, and instead of that we can use an alternative medicine ಅಂತಲೂ ಹೇಳಿದ್ದಾರೆ. ಸೊ ಆ ಪ್ಯಾಕೇಜ್ ಮತ್ತು ಆ ಮೆಡಿಸಿನ್ ಏನು ಪ್ಯಾಕ್ ಮಾಡ್ತೀವಲ್ಲ, ಅದರಲ್ಲೊಂದು ಇನ್ಫಾರ್ಮೇಷನ್ ಬುಕ್ಲೆಟ್ ಅಂತ ಬರುತ್ತೆ. ಗೌರ್ಮೆಂಟ್ ಹ್ಯಾಸ್ ಗಿವನ್ ಅ ವೆರಿ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ದ್ಯಾಟ್ ದೇ ಹ್ಯಾವ್ ಟು ಮೆನ್ಷನ್, ಒಂದು ವಾರ್ನಿಂಗ್ ಅಂತ ಮೆನ್ಷನ್ ಮಾಡಿ, ಅದರಲ್ಲಿ 4 years, ಬಿಲೋ 4 years ಓಲ್ಡ್ ಚಿಲ್ಡ್ರನ್ಸ್ ಇದನ್ನು ಯೂಸ್ ಮಾಡಬಾರ್ದು ಅಂತ ದೇ ಹ್ಯಾವ್ ಟು ಮೆನ್ಷನ್ ದ್ಯಾಟ್. ದಟ್ ಈಸ್ ವೆರಿ ಇಂಪಾರ್ಟೆಂಟ್. ಸಿ, ಅವರು ಅದನ್ನು ಮೆನ್ಷನ್ ಮಾಡ್ತಾ ಇದ್ದಾರೆ ಅಂದರೆ, ಸಿ ದ ಸೀರಿಯಸ್ನೆಸ್ ಆ್ಯಂಡ್ ದ ಸಿವಿಯಾರಿಟಿ, ಲೈಕ್ ಹೌ ಮಚ್ ಇಟ್ ಗೋಯಿಂಗ್ ಟು ಎಫೆಕ್ಟ್ ದಿ ಚಿಲ್ಡ್ರನ್ ಅಂಡರ್ ಬಿಲೋ ಏಜ್ ಆಫ್ 4 years. ಸೊ ದಟ್ ಡಸಂಟ್ ಮೀನ್ ದ್ಯಾಟ್ ಇದನ್ನು ನಾವು ಮೈ ಮರೆತು ಕೊಡಬೇಕು ಅಂತ ಅಂದ್ಕೊಳ್ಳೋದು ತಪ್ಪಾಗುತ್ತೆ. ಸೊ ಆದಷ್ಟು ನಾವು ಇದನ್ನೆಲ್ಲ ಸ್ವಲ್ಪ ತಿಳ್ಕೊಂಡು ಯೂಸ್ ಮಾಡೋದನ್ನು ಆದಷ್ಟು ನಾವು ಕಡಿಮೆ ಮಾಡಲೇಬೇಕು. ಓಕೆ, ಸೊ ಆ್ಯಂಡ್ ಮ್ಯಾಂಡೇಟ್ರಿ ಆ ಒಂದು ಬುಕ್ಲೆಟ್ ಒಳಗಡೆ ವಾರ್ನಿಂಗ್ ಅಂತ ಮೆನ್ಷನ್ ಮಾಡಿ, ಬಿಲೋ 4 years ಓಲ್ಡ್ ಮಕ್ಕಳು ಇದನ್ನು ಯೂಸ್ ಮಾಡ್ಬೋದು ಅಂತ ಮೆನ್ಷನ್ ಮಾಡಬೇಕು. ಓಕೆ, ದಿಸ್ ಈಸ್ ವಾಟ್ ಐ ಥಾಟ್ ಆಫ್ ಇನ್ಫಾರ್ಮಿಂಗ್ ಯು ಆಲ್. ಸೊ ಕೀಪ್ ವಾಚಿಂಗ್ ದ ವಿಡಿಯೋ. ಅಂಟಿಲ್ ದೆನ್, ಟೇಕ್ ಕೇರ್. ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ.